ನಮಸ್ಕಾರ ಎಲ್ಲ ಸಾವುಕಾರ ಮಂದಿ ಹೆಂಗದ್ರಿ? ನಾವಂತೂ ಮಸ್ತ್ ಆಗಿದೀವಿ. ಸೊ ಇವತ್ತ ನಮ್ಮ RCB ವಿನ್ ಆಗೈತಿ. ನಮಗ್ ಸಿಗ್ಬೇಕಾಗಿರೋದನ್ನ ಯಾರು ಕಿತ್ಕೊಳಕ್ ಆಗಲ್ಲ. ಇವತ್ತು ಗೆದ್ದಿದ್ದು RCB, ಸೋತಿದ್ದು ಪಂಜಾಬ್. ಈ ನನ್ ಮಕ್ಳು ಯಾಕೆ ಹುರ್ಕೊಳತ್ತಾರ? ಅವ್ರು ಬೆಳಿತಾ ಇದಾರೆ ಅಂತ ತಿಕ್ಕಾವ್ರಿ, ಅವ್ರ ಆಪೋಸಿಟ್ ಅವ್ರು ಮಾಡ್ತಾ ಇರ್ಬೋದಲ್ಲ. ಸೊ ಅದೆಲ್ಲ ಇರ್ಲಿ ಬಿಡ್ರಿ. ಸೊ ಇವತ್ತ ಮ್ಯಾಚ್ ಮಾತ್ರ ಗಂಡ ಗಾಬ್ರೈತ್ ನೋಡ್ರಿ. ಅವನೊಂದ್ ಪ್ರತಿ ಮ್ಯಾಚ್ ಒಳಗು ನಿಜ ಬಾಯಿ ಬರ್ಸಿ ಗೆಲ್ಸಿದ್ರು. ಆದ್ರೆ ಇದೊಂದು ಮ್ಯಾಚ್ ಮಾತ್ರ ಆರಾಮ್ ಈಜಿ ಆಗಿದ್ದಾರೆ. ಸೊ ಇನ್ನೊಂದೇನಂದ್ರ ಈ ಸಲ ಮಾತ್ರ ಬೌಲರ್ಗೆ ನಾವು ಅಪ್ರಿಸಿಯೇಟ್ ಮಾಡಬೇಕು. ನೆಕ್ಸ್ಟ್ ಲೆವೆಲ್ ಬಾಲಿಂಗ್. ಅಂಡ್ ಅದು ಬಿಟ್ರೆ ಅಂದ್ರ ಪ್ರತಿ ವರ್ಷ ನಾವು ಈ ಸಲ ಕಪ್ ನಮ್ದ, ಈ ಸಲ ಕಪ್ ನಮ್ದ ಅಂತಂದ್ ಬರೀ ಕಪ್ ನಮ್ದ ಅಂತ ಹೇಳ್ತಿದ್ವಿ. ಸೊ ಈ ವರ್ಷ ಕಪ್ ನಮ್ದ ಆಗುವಂತ ಟೈಮ್ ಬಂದೈತಿ. 18 ವರ್ಷಗಳಿಂದ ಈ ಆಟಕ್ಕೋಸ್ಕರ ಕಾಯ್ತಿದ್ದೆ. ಹಂಗ ಈ ಸಲ ನಾವು ಚಾಂಪಿಯನ್ ಆಗೇ ಹಾಕಿವಿ, ಅದ್ರಾಗ ಎರಡು ಮಾತೇ ಇಲ್ಲ. RCB ಫ್ಯಾನ ನೀನು? ಹೀಗೆ ಸೋಲ್ತಾನೆ ಇರ್ತಾರಂತ ನಮ್ ಟೀಮ್ ನ ಬಿಟ್ಕೊಡಕ್ಕಾಗತ್ತಾ? ಎಲ್ಲದಿರು RCB ಹೇಟರ್ಸ್? ಸ್ವಲ್ಪ ಡಿಪ್ರೆಷನ್ ಅಲ್ಲಿ ಇದೀನಿ, ತೀರಾ ಡಿಪ್ರೆಷನ್ ಅಲ್ಲಿ ಇದೀನಿ. ನನಗೆ ಆಗ್ತಾ ಇಲ್ಲ ಇದಕ್ಕೆ, ಒಂಥರ ಮರೆಯಕ್ಕೆ ಆಗ್ತಾ ಇಲ್ಲ. ಈ ತರ ಇನ್ಸಿಡೆಂಟ್ ಆಯ್ತಲ್ಲ ನನ್ನ ಜೀವನದಲ್ಲಿ. ಅವನವನು ಇವತ್ತು ನಮ್ಮ RCB ಮ್ಯಾಚ್ ನಡೆದತ್ತ ಇಲ್ಲೋ ಅನ್ಸತ್ ನಮಗ. ನಾ ಇವತ್ತು RCB ಮ್ಯಾಚ್ ಹೊಡಿವೋ ಏನ್ RCB ಹೈಲೈಟ್ಸ್ ಹೊಡಿವೋ ಒಂದ ತಿಳಿವಲ್ದಪ್ಪ. ಏನ್ ಮ್ಯಾಚ್ ರೀ ಅವನವನು? ಅಲ್ಲ ಇಷ್ಟ ಈಜಿಯಾಗಿ ಮ್ಯಾಚ್ ಗೆಲ್ಬಾರ್ದು ನೀವು. RCB ಮ್ಯಾಚ್ ಅಂದ್ರೆ ಹೆಂಗಿರ್ಬೇಕು? ವೀಸಾ ಬಾಯಿ ಬರ್ಸಿ ಗೆಲ್ಬೇಕು. ಅದು ನಮ್ಮ RCB ಸಂಪ್ರದಾಯ ಐತಿ. ಅವನವನ ಯಾಜಲ್ ವುಡ್, ಎಸ್ ದಯಾಳ್, ಶ್ರೇಯಸ್ ಶರ್ಮಾ ಏನ್ ಬಾಲಿಂಗ್ ರೀ. ಅವನ ಅನಾಹುತ ಬಾಲಿಂಗ್ ಬಿಡ್ರಿ. 14 ಓವರ್ ಒಂದ್ ಬಾಲಿಗೆ ಆಲ್ ಔಟ್ ಮಾಡಿ ಬಿಸಾಕ್ ಬಿಟ್ರು. ಇಂತ ಬಾಲರ್ ಬೇಕ್ರಿ ನಮ್ಮ RCB ಟೀಮ್ಗೆ. ಈ ಸಲ ಕಪ್ ಹೊಡೆದೇ ಹೊಡಿತೀವ್ರಿ. ಫುಲ್ ಬಾಟ್ಲು ವಿಸ್ಕಿ ಈಗ ಕುಡ್ದಂಗಾಗದ. 101 ರನ್ ಹೊಡೆದ್ರಿ ಅವ್ರ. ಏನ್ ಬಾಳ್ ಹೊಡೆದಿಲ್ಲ, 101 ರನ್ ಹೊಡೆದ್ರು. RCB ಸವಾಸ ಸಾಕಂತ ಹೇಳಿ ಹೊಂಟ್ ಬಿಟ್ರ ಅವ್ರು. ಏನೇ ಹೇಳ್ರಿ ನೀವು, ಇವತ್ ನಮ್ಮ RCB ದವ್ರು ಪಂಜಾಬ್ದವ್ರಿಗೆ ಹೊಡೆದ್ರು ಚೆನ್ನಾಗಿ ಹೊಡೆದಂಗ್ ಇನ್ನು ಏನಾದ್ರೂ ಹೇಳಿ. ನಮ್ ಸಾಲ್ಟ್ ಬಾಯ್ ರೀ 27 ಬಾಲಿಗೆ 50 ರನ್ ಹೊಡೆದು 10 ಓವರ್ದಾಗ ಮ್ಯಾಚ್ ಮುಗಿಸಿ ಫೈನಲ್ ಬಂದಾರ ಅಂದ್ರ ಇನ್ನು ಮುಂದಿನ ಮ್ಯಾಚ್ ಹೆಂಗಿರ್ಬೇಡ ಬೆಂಕಿ. ನಮ್ಮ IPL ಇತಿಹಾಸದಾಗ ನಮ್ಮ RCB ಟೀಮ್ ಅಂದ್ರ ಅವನೊಂದು ತಿಂಡಿ ಟೀಮ್ ಅದ. ಮಣ್ಣು ತೆಗೆದ JCB, ಕಪ್ಪು ಹೊಡೆಯದ RCB. ನೋಡ್ರಿ, ಎಲ್ಲಾ ಟೀಮ್ಗಳು IPL ದಾಗ ಕಪ್ ಗೋಸ್ಕರ ಆಟ ಆಡಿದ್ರ ನಮ್ಮ RCB ಅಭಿಮಾನಗೋಸ್ಕರ ಆಟ ಆಡ್ತೈತಿ. ಯಾವಾಗ್ಲೂ ಒಂಥರ ನಮ್ ಮನ್ಸಲ್ಲಿ ಸೋತ್ರು ನಮ್ಮ RCB, ಗೆದ್ರು ನಮ್ಮ RCB ಅಂತ ಇರುತ್ತಲ್ಲ. ಸೊ ಇವಾಗ ಗೆದ್ಬಿಟ್ರಲ್ಲ, ಇನ್ನು ತುಂಬಾ ಖುಷಿ ಆಗ್ತಾ ಇದೆ. ಸೊ ನೋಡ್ರಿ, ನಾವು RCB ಫ್ಯಾನ್ಸ್ ಹೆಂಗಂದ್ರ RR ಹುಡುಗಿ ಬೇಕಾದ್ರೆ ಚೇಂಜ್ ಮಾಡ್ಕೊಂಡ್ಬಿಡ್ತೀವಿ, ಆದ್ರ RCB ಅನ್ನೋ ಸ್ಲೋಗನ್ ಮಾತ್ರ ಚೇಂಜ್ ಮಾಡಂಗಿಲ್ಲ. ನೋಡ್ರಿ, ನಾವಿಲ್ಲಿ ಇವಾಗ ಎಲ್ಲಾ ನೋಡಿಬಿಟ್ಟಿವಿ. ಲಾಕ್ಡೌನ್ ನೋಡಿವಿ, ಕೊರೋನಾ ನೋಡಿವಿ, ಇಂಡಿಯಾ ಪಾಕಿಸ್ತಾನ ಯುದ್ಧ ನೋಡಿವಿ, ರಾಮ ಮಂದಿರ ನೋಡಿವಿ, ನೋಟ್ ಬ್ಯಾನ್ ಆಗಿದ್ ನೋಡಿವಿ, ಕುಂಭಮೇಳ ನೋಡಿವಿ. ನಾವೆಲ್ಲಾ ನೋಡಿಬಿಟ್ಟಿದ್ವಿ. ಒಂದೇ ಉಳಿದಿರೋದು ಅದೇನಪ್ಪ ಅಂದ್ರ RCB ಕಪ್ ಗೆಲ್ಲದ. ಅದೊಂದ್ ನೋಡಿಬಿಟ್ರ ಎಲ್ಲಾ ನೋಡ್ದಂಗ ನಾವು. ನೀನ್ ತುಂಬಾ ಸ್ಟ್ರಾಂಗ್ ಎಮೋಷನ್ಸ್ ಇರೋ ಮನುಷ್ಯ. ಈ ಸರಿ ಆದ್ರೂ ನಿಮ್ RCB ಕಪ್ ಗೆಲ್ಲತ್ತಾ? ಅಂಡ್ ಇಷ್ಟೆಲ್ಲಾ ನಮ್ದು RCB ಟೀಮ್ ಬಗ್ಗೆ, ಆಟಗಾರರ ಬಗ್ಗೆ ಎಲ್ಲಾ ಮಾತಾಡಿ ಅಂದ್ರ ಇಬ್ಬರ ಬಗ್ಗೆ ಮಾತಾಡೋರಂತ ಇರಕ್ ಆಗಂಗಿಲ್ಲ. ಒಂದೇದ್ ನಮ್ ಕಿಂಗ್ ಕೊಹ್ಲಿ. ಯಾಕಂದ್ರ ಅವ್ರು IPL ಕರಿಯರ್ ಸ್ಟಾರ್ಟ್ ಮಾಡಿದ ನಮ್ಮ RCB ಇಂದ. ಸ್ಟಾರ್ಟಿಂಗ್ ಯಾವ ಟೀಮ್ನಾಗ ಆಡಿದ್ರು ಈ ಕೊನೆವರೆಗೆ ಅದ ಟೀಮ್ನಾಗ ಆಡತ್ತಾರ. ಸೊ ಅವ್ರ RCB ಸಿಕ್ಕಿದ್ದ RCB ಪುಣ್ಯನೋ ಅಥವಾ ಅವ್ರು ಆಡ್ತಿರೋದು ಅವ್ರ ಪುಣ್ಯನೋ ಗೊತ್ತಿಲ್ಲ. ಬಟ್ ರಾಯಲ್ ಟೀಮ್, ಲಾಯಲ್ ಫ್ಯಾನ್ಸ್ ಅಂಡ್ ಲಾಯಲ್ ಆಟಗಾರ. ಅಂಡ್ ಮತ್ತೆ ಎಬಿಡಿ ವಿಲ್ಲರ್ಸ್ ಬಗ್ಗೆ, ಸೊ ಅವ್ರಂತೂ ನಮ್ಮ RCB ಟೀಮ್ಗೆ ಒಂಥರ ದತ್ತಪುತ್ರ ಇದ್ದಂಗ. ಸೊ ಅವ್ರದಂತೂ ನೆಕ್ಸ್ಟ್ ಲೆವೆಲ್. ಒಂದು ಔಟ್ ಆಫ್ ಕಂಟ್ರಿ ಆದ್ರೂ ಪರವಾಗಿಲ್ಲ, ಕರ್ನಾಟಕದ ಮ್ಯಾಗ, ನಮ್ ಕರ್ನಾಟಕ ಟೀಮ್ ಮ್ಯಾಗ ಎಷ್ಟು ಅಭಿಮಾನ ಐತಂದ್ರ ಸೊ ಅದನ್ನ ಹೇಳಕ್ ಆಗಂಗಿಲ್ಲ. ಬೇರೆ ದೇಶ ಬಂದ್ ಇಲ್ಲಿ ನಮ್ಮ ಕರ್ನಾಟಕ ಟೀಮಿಗೆ ಆಡಿ ಸೊ ಈ ಟೀಮ್ನ ಅವ್ರು ಬಿಟ್ಟು ಕೊಡಂಗಿಲ್ಲ ಅಂದ್ರ ನಾವು ಇಲ್ಲಿ ಅನ್ನ ತಿಂದು, ಇಲ್ಲಿ ನೀರು ಕುಡ್ದು, ಇಲ್ಲೇ ಇದ್ದ ನಮ್ ಟೀಮ್ನ ನಾವು ಪ್ರೀತಿಸಂಗಿಲ್ಲ ಅಂದ್ರ ಸೊ ಅವ್ರಿಗೆ ಮಗನೇ ಅಲ್ಲ ನೀನು ಬೋಳಿ ಮಗ ಅಂತ. ಸೊ ಒಂದ್ ಟೀಮ್, ಒಂದ್ ಪ್ರೀತಿ, ಅದು ಯಾವತ್ತಿಗೂ ನಮ್ಮ RCBಗೆ ಇರ್ತೈತಿ. ಇದು RCB ನಮಗ್ ಸಿಕ್ಕಿದ್ ನಮ್ ಪುಣ್ಯನೋ ಅಥವಾ ನಾವು RCB ಸಿಕ್ಕಿದ್ದು RCB ಪುಣ್ಯನೋ ಅದು ಒಂದು ಗೊತ್ತಾಗ್ತಿಲ್ಲ. ಸೊ ಇಷ್ಟೇಳಿ ಮುಂದ 3ನೇ ತಾರೀಕಿಗೆ ಅಂದ್ರ ಜೂನ್ 3ನೇ ತಾರೀಕಿಗೆ ಮಹಾ ಒಂದು ಸಂಗ್ರಾಮ ಐತಿ. ಸೊ ಅವತ್ ನಮ್ಮ ಎಲ್ಲಾ RCB ಫ್ಯಾನ್ಸ್ ಕನಸು ಈಡೇರಂತ ಸಮಯ. ಸೊ ಅಲ್ಲಿವರೆಗೂ ಕಾಯ್ತಾರನ.
ನೀವೇನಾದ್ರೂ ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ರಿಂದ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಹೊಸ ಹೊಸ ವಿಡಿಯೋಗಳಿಗಾಗಿ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ರಿ. ನೀವು ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳೋದ್ರಿಂದ ನಾವು ಹಾಕುವಂಥ ಎಲ್ಲ ವಿಡಿಯೋ ಮೊದಲ ನೀವು ನೋಡ್ಬೋದು. ಸೊ ಥ್ಯಾಂಕ್ ಯು, ಲವ್ ಯು, ಬಾಯ್ ಬಾಯ್, ಟಾಟಾ. ಫೈನಲ್ಸ್ ವರ್ಗು ಬರ್ತಾರೆ, ಆಮೇಲೆ ಪುಸ್ತಕದ ಬಿಟ್ಕೊಟ್ಬಿಡ್ತಾನೆ. ಆದ್ರೂ ನಾವು RCB ಗೆ ಸಪೋರ್ಟ್ ಮಾಡೋದು.